20 अगस्त संडे को वर्ल्ड सीनियर सिटीजन हेल्थ डे के मौके पर कलास्कर एसोसिएशन, रोटरी क्लब और वेकनांद कंस्ट्रक्शन की जानिब से फ्री मेगा हेल्थ कैंप ऑर्गेनाइज किया गया था। यह हेल्थ कैंप गुलबर्गा शहर के सेडम रोड राजीव गांधी हेल्थ सेंसेस सेंटर में रखा गया था, जिससे कई लोगों ने फायदा हासिल किया है। इस हेल्थ कैंप में खासकर सीनियर सिटीजन के मेजर हेल्थ इशूज जैसे ज्वाइंट पेन, आई प्रॉब्लम, हार्ट किडनी प्रॉब्लम और कैंसर के अलावा दीगर तमाम प्रॉब्लम्स के लिए बेंगलुरु और गुलबर्गा के टॉप हॉस्पिटल्स के सुपर स्पेशलिटी डॉक्टर्स की टीम मौजूद थी। गुलबर्गा एमपी डॉक्टर उमेश यादव के हाथों फ्री मेगा हेल्थ कैंप का इनॉग्रेशन किया गया है। यह हेल्थ कैंप हर साल रखा जाता है, जिससे सीनियर सिटीजन्स के हेल्थ इश्यूज को फ्री ऑफ कॉस्ट चेकअप कर ट्रीट किया जा सके। इस हेल्थ कैंप के जरिए खासकर आंखों के प्रॉब्लम्स के लिए 200 फ्री ऑपरेशन किए जाएंगे। डॉक्टर उमेश यादव ने फ्री हेल्थ कैंप के ऑर्गेनाइजर्स की तारीफ कर कहा, इस तरह के हेल्थ कैंप होने चाहिए जिससे सीनियर सिटीजन्स को फायदा हो सके। इस मौके पर कलास्कर एसोसिएशन से अनिल कलास्कर एंड ग्रुप, रोटरी क्लब के प्रेसिडेंट मल्लिकार्जुन बिलगुंदी के अलावा वेकनाथ कंस्ट्रक्शन से विजय कुमार और दीगर लोग मौजूद थे। ज्यादा जानकारी के लिए इस वीडियो को एंड तक जरूर देखें। आज जैसे कि सब जानते हैं, आज के दिन हम सीनियर सिटीजन के मनाने के लिए ये हेल्थ कैंप कंडक्ट कर रहे हैं। ये हेल्थ कैंप बेसिकली सीनियर सिटीजन बुजुर्ग लोगों के लिए हम लोग कंडक्ट कर रहे हैं। आप जैसे जानते हैं कि भाई बुजुर्ग लोगों को काफी सारे बीमारियां आते रहते हैं, जैसे कि घुटने का दर्द है, सीने का दर्द है, दांत का दर्द है, आंख का दर्द है, पिट्टी का दर्द, ऐसे हम जैसे हमारे कड़कल ग्रुप और हमारे मेलकुंडी साहब जो रोटरी के प्रेसिडेंट है और हमारे विजय कुमार साहब जो मैनेजिंग डायरेक्टर वेकना कंस्ट्रक्शन बैंगलोर के, हम तीनों लोग मिलके एक कैंप कंडक्ट करने का सोच के कई सारे हॉस्पिटल से टाई अप कर लिए। जैसे कि सप्तगिरी हॉस्पिटल बैंगलोर, वो लोग नियरली अगर तकरीबन 7 से 8 सुपर स्पेशलाइज डॉक्टर्स को भेजे हैं, जैसे ऑर्थोपेडिक है, यूरोलॉजी है, न्यूरोलॉजी है, कार्डियक है, ऐसे कई सारे डॉक्टर्स को उन्होंने वहाँ से कुछ चल के कुछ अपना सामान लेके आके, आप जैसे देख रहे हैं कि ऑलरेडी वो लोग सीनियर सिटीजन का मतलब चेकअप चल रहा है। उसी तरह अनुग्रह आई हॉस्पिटल बीजापुर के, वो लोग भी अपना पूरा सेटअप तैयार करके वो लोग ऑलरेडी डिक्लेयर कर दिए कि 200 ऑपरेशन आई ऑपरेशन फ्री ऑफ कॉस्ट पे करके दे रहे हैं। जैसे हमारे विजय कुमार साहब बोले इसे रियली ट्रू फ्री हेल्थ सेटअप कैंप। वैसे ही एचसीजी जो कैंसर स्पेशलिस्ट है, आज नंबर 1 हॉस्पिटल ग्रुप ऑफ कर्नाटका है और साउथ इंडिया बोल सकते हैं, जो उन्होंने इतना अपना हमदर्दी दिखा के इतना एक छोटा सा मशीन ऑलरेडी यहाँ पे डिप्यूट किए, तो उससे क्या होता है, इनिशियल स्क्रीनिंग जो कैंसर का होने वाला है वो यही आपको पता चल जाता है कोई कैंसर है क्या नहीं। स्पेशली नॉर्मली ये ऐसे ये मेमोग्राफी या थर्मोग्राफी कुछ इक्विपमेंट बोलते हैं, ये स्क्रीनिंग ऑफ लेडीज ब्रेस्ट कैंसर वगैरह में डिटेक्ट करने में बहुत आसान था। एक नया इक्विपमेंट, लेटेस्ट टेक्नोलॉजी का मशीन आया है। हम चाहते हैं कि भाई हम कड़कर एंड एसोसिएट या कड़कर ग्रुप रोटरी और वेजना के तरफ से हम चाहते हैं कि भाई ये अच्छा एक नोबल कॉज का एक हेल्थ चेकअप कैंप हो। गुलबर्गा के सारे आवाम को हम गुजारिश करते हैं कि भाई आके इसका उपयोग करें। आज दिन भर रहेंगे, ये शाम में 5 बजे तक चलता रहेगा ये प्रोग्राम। जैसे दूसरे भी कई सारे हॉस्पिटल के आए हुए अलबदर डेंटल कॉलेज, इवन सीनियर सिटीजन को दांत का दर्द भी होता है उसके लिए भी अलबदर डेंटल कॉलेज के लोग आके डॉक्टर आके जो चेकिंग कर रहे हैं, उसके साथ में हमारे राजीव गांधी फार्मेसी कॉलेज के स्टाफ और डिवाइन नर्सिंग कॉलेज के जो
बाकी के पैरामेडिक मेडिकल साइंसेज के लिए जो मददगार घर होना चाहिए वो सब हमारे को सपोर्ट मिल रहा है। फर्स्ट ऑफ ऑल मैं रोटरी मेन ग्रुप गुलबर्गा और वेदना कंस्ट्रक्शन गुलबर्गा और ताकि तमाम बाकी हॉस्पिटल जो पार्टिसिपेट कर रहे हैं उन सबको मैं शुक्रिया करता हूँ। नमस्कार गड़ो, इवत्तु अनिल कळसकर मत और टीम ಒಂದು ಬೃಹತ್ ಆರೋಗ್ಯ ಕ್ಯಾಂಪ್ ಹೆಲ್ತ್ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ. ನಮ್ಮ ಕಲಬುರಗಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಲ್ತ್ ಯೂನಿವರ್ಸಿಟಿ ಒಂದು ಬ್ರಾಂಚ್ ಆಫೀಸಲ್ಲಿ ಮಾಡಿದ್ದಾರೆ. ಇವತ್ತು ಬಹಳ ಅನೇಕ ಹಾಸ್ಪಿಟಲ್ಗಳು, ಇವತ್ತು ಎಸ್ ಸಿ ಜಿ ಹಾಸ್ಪಿಟಲ್ ನಮಗೆ ಗೊತ್ತಿದೆ, ಎಸ್ ಸಿ ಜಿ ಹಾಸ್ಪಿಟಲ್ ಈಗೆಲ್ಲ 40 ವರ್ಷದಿಂದ ನಾನು ಡಾಕ್ಟರ್ ಗೋಪಿನಾಥ್ ಡಾಕ್ಟರ್ ಶ್ರೀನಾಥ್ ಅವ್ರ ಟೀಮ್ ಜೊತೆ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ. ಸಾವಿರಾರು ಪೇಷಂಟ್ ನಾವು ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸಿದ್ದೀವಿ. ನಾವು ಟೆಕ್ನಾಲಜಿ ಡೆವಲಪ್ ಆಗಿದ್ದಿಲ್ಲ ಮತ್ತು ಈಗ ಟೆಕ್ನಾಲಜಿ ಫುಲ್ಲಿ ಡೆವಲಪ್ ಆಗಿದೆ. ಭಾಳ ಒಳ್ಳೆ ಹಾಸ್ಪಿಟಲ್, ಅಂಥ ಹಾಸ್ಪಿಟಲ್ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಸಪ್ತಗಿರಿ ಹಾಸ್ಪಿಟಲ್ ಒಂದು ಒಳ್ಳೆ ಹಾಸ್ಪಿಟಲ್ ನಮ್ಮ ತುಮಕೂರು ರೋಡಲ್ಲಿ, ನಾನು ಆ ಕಾಲೇಜ್ ಕೂಡ ಹೋಗಿದ್ದೀನಿ. ಭಾಳ ಒಳ್ಳೆ ಹಾಸ್ಪಿಟಲ್, ಅವರು ಇಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಬದರ್ ಕಾಲೇಜು, ರಾಜೀವ್ ಗಾಂಧಿ ಫಾರ್ಮಸಿ ಕಾಲೇಜು ಮತ್ತು ನಮ್ಮ ಇಲ್ಲಿ ಲಯನ್ಸ್ ಕ್ಲಬ್ ರೋಟರಿ ಕ್ಲಬ್ದವರು ಮತ್ತು ಅನೇಕರು ಡಾಕ್ಟರ್ ಯಂಗ್ಸ್ಟರ್ಸ್ ಎಲ್ಲ ಡಾಕ್ಟರ್ ಬಂದು ಇವತ್ತು ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಹಾಗೂ ಧನ್ಯವಾದ ಸಲ್ಲಿಸ್ತೀನಿ. ಅಭಿನಂದನೆ ಯಾಕೆಂತಂದರೆ ಇಲ್ಲಿ ವಾತಾವರಣ ನೋಡಿದ್ರೆ ಹಬ್ಬದ ವಾತಾವರಣ, ಒಂದು ಸೇವೆ ಮಾಡೋ ವಾತಾವರಣ ನಿರ್ಮಾಣ ಆಗಿದೆ. ಇಲ್ಲಿ ಎಲ್ಲ ಹಿರಿಯರ ಡಾಕ್ಟರ್ ಇದ್ದಾರೆ ನಮ್ಮ ಜೊತೆಗೆ, ಸೀನಿಯರ್ ಡಾಕ್ಟರು ಅವರು ನಾನು ನೋಡಿದ್ದೀನಿ ಈಗೆಲ್ಲ 30 ಅವ್ರ ಇಂಟಿಗ್ರಿಟಿ, ಅವ್ರ ಹಾನೆಸ್ಟಿ, ಅವ್ರ ಸಿನ್ಸಿಯರಿಟಿ, ಅವ್ರ ಕಮಿಟ್ಮೆಂಟ್, ಪ್ರೊಫೆಷನಲ್ ಇಥಿಕೇಟ್ ಫಾಲೋ ಮಾಡುವಂಥ ಡಾಕ್ಟರ್ ನಮ್ಮ ಜೊತೆ ಇದ್ದಾರೆ. ಐ ಆಮ್ ಪ್ರೌಡ್ ಟು ಬಿ ವಿತ್ ದೆಮ್. ಆ್ಯಂಡ್ ನಾನು ಎಲ್ಲಾದರೂ ಹೋದರೆ ಟ್ರಾವೆಲ್ ಮಾಡ್ತಿರುವಾಗ ನನಗೆ ಹೆಸರು ಕೇಳಿದ್ರೆ ನಾನು ಏನು ನನ್ನ ಎಂ ಪಿ ಅಂತ ಎಲ್ಲಿ ಹೇಳಲ್ಲ, ನಾನು ಮೊದಲು ಹೇಳ್ತೀನಿ ನಾ ಆಮ್ ಡಾಕ್ಟರ್ ಉಮೇಶ್ ಜಾಧವ್. ನಾನು ಎಂದು ಐ ವಿಲ್ ನಾಟ್ ರಿವೀಲ್ ಮೈ ಐಡೆಂಟಿಟಿ ಹ್ಯಾಸ್ ಎ ಮೆಂಬರ್ ಆಫ್ ಪಾರ್ಲಿಮೆಂಟ್. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಗೂಗಲ್ ಗೀಗಲ್ ನೋಡಿ ಹುಡುಕ್ತಾರೆ, ಯಾಕಂದರೆ ಡಾಕ್ಟರ್ ಆಗಿ ಸೇವೆ ಮಾಡುವ ಅವಕಾಶ ಎಲ್ಲರಿಗೆ ಸಿಗಲ್ಲ. ಓನ್ಲಿ ಬ್ಲೆಸ್ ಪೀಪಲ್ ವಿಲ್ ಗೆಟ್ ಸಚ್ ಅಪರ್ಚುನಿಟಿ. ಅವರೆಲ್ಲರು ಕಲಿತು ಇವತ್ತೊಂದು ಸೇವೆ ಮನೋಭಾವದಿಂದ ಇವತ್ತು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ನಾಯಕ, ನನ್ನ ನೆಚ್ಚಿನ ನಾಯಕ ದೇವರಾಜ್ ಅರಸ್ ಅವರ ಒಂದು ಜನ್ಮೋತ್ಸವ ದಿವಸ ಇದೆ. ಇವತ್ತು ದೇವರಾಜ್ ಅರಸ್ ಅವರು ಇವತ್ತು ಮಹಾಕ್ರಾಂತಿ ಮಾಡಿ ಇವತ್ತು ಸಾಮಾಜಿಕ ನ್ಯಾಯ ಕೊಟ್ಟಂತ ನಾಯಕರ ಜನ್ಮ ದಿವಸ ತಾವು ಇಂಥ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀನಿ. ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ ಎಲ್ಲರಿಗೆ. ಆ್ಯಂಡ್ ನಮಗೆ ಗೊತ್ತಿದೆ, ನಾವು ನಮ್ಮ ಡಾಕ್ಟರ್ಗಳು ಇಲ್ಲಿ ಯಾರಿಗೂ ಭೇದ ಭಾವ ಇರಲಾರದೆ ಪ್ರತಿಯೊಬ್ಬರಿಗೆ ಒಂದೇ ದೃಷ್ಟಿಯಿಂದ ನೋಡಿ ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿ ನಮ್ಮ ಈ ಡಾಕ್ಟರ್ಗಳಿಗೆ, ನಿಮ್ಗೆ ಗೊತ್ತಿರಬೇಕು ಗೊತ್ತಿಲ್ಲ ಕೆಲವರಿಗೆ, ನಾನು ಕೊರೋನಾ ಪೀರಿಯಡಲ್ಲಿ ಕೊರೋನಾ ಆದಾಗ ನಾನು ನನ್ನ ಮಗ ಅವಿನಾಶ್ ಜಾಧವ್ ಹೂ ಇಸ್ ಎ ಎಮ್ ಎಲ್ ಎ ಹೀಸ್ ವೈಫ್ 10 ವಿ ಆರ್ ಅಡ್ಮಿಟೆಡ್ ಇನ್ ಬೋರಿಂಗ್ ಹಾಸ್ಪಿಟಲ್ ಇನ್ ಎ ಜನರಲ್ ವಾರ್ಡ್ ಲೈಕ್ ಎನಿಮಲ್ ಪರ್ಸನ್. 10 ನಾನು ನಮ್ಮ ಡಾಕ್ಟರ್ಗಳು, ಸ್ಟಾಫ್ ನರ್ಸ್ ಅಂದರೆ ಅವರು ನರ್ಸಿಂಗ್ ಆಫೀಸರ್ಸ್ ಅಂತ ನಮ್ಮ ಯಡಿಯೂರಪ್ಪ ಅವ್ರು ಹೇಳ್ತಾರೆ ಅವರಿಗೆ, ಅವರೆಲ್ಲರೂ ನಮಗೆ 8-10 ಸೇವೆ ಮಾಡಿದಾಗ ನಮಗೆ ಭಾಳ ಖುಷಿ ಆಯಿತು. ಅದು ಆದಮೇಲೆ ಡೆಲ್ಲಿಯಲ್ಲಿ ಒಂದು ಬಿಲ್ ಪಾಸ್ ಬೇಕಾಗಿತ್ತು ಪಾರ್ಲಿಮೆಂಟಲ್ಲಿ, ಪ್ರೊಟೆಕ್ಷನ್ ಆಫ್ ದ ಮೆಡಿಕಲ್ ಪ್ರೊಫೆಷನ್ ಅಂತೇಳಿ. ಆ ಬಿಲ್ ಮೇಲೆ ನನಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಾಗ ನಾನು ಹೇಳಿದೆ, ನಮ್ಮ ಡಾಕ್ಟರ್ಗಳಿಗೆ ರಕ್ಷಣೆ ಕೊಡಬೇಕು. ಇವ್ರಿಗೆ ಯಾರು ಕೆಲಸ ಮಾಡುವಾಗ ಯಾರು ತೊಂದರೆ ಕೊಡ್ತಾರೆ, ಯಾರು ಅಡ್ಡ ಬರ್ತಾರೆ, ಯಾಕೆಂದರೆ ಮೆಡಿಕಲ್ ಫೀಲ್ಡ್ ಭಾಳ, ನಮ್ಮ ಎಲ್ಲ ಡಾಕ್ಟರ್ಗಳು ಒಳ್ಳೆಯ ಉದ್ದೇಶದಿಂದ ಟ್ರೀಟ್ಮೆಂಟ್ ಮಾಡ್ತಾರೆ. ಏನಾದರೂ ಅನಾಹುತ ಆದರೆ ನನಗೆ ಗೊತ್ತಿದೆ, ಒಬ್ಬ ಮಧ್ಯಪ್ರದೇಶದಲ್ಲಿ ಒಬ್ಬ ಡಾಕ್ಟ್ರು ಆರತಿ ಶರ್ಮಾ ಅಂತ ಹೇಳಿ ಇದು ರಾಜಸ್ಥಾನದಲ್ಲಿ ಒಂದು ಡೆಲಿವರಿ ಮಾಡುವಾಗ ಆ ತಾಯಿ ಸತ್ತು, ಅವರಿಗೆ ಮರ್ಡರ್ ಕೇಸ್ ಮೇಲೆ ಬುಕ್ ಮಾಡಿದರು, ಅದರ ಮೇಲೇನು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದೆ ನಾನು. ಆವಾಗ ನಾನು ನಮ್ಮ ಡಾಕ್ಟರ್ ಬಗ್ಗೆ ರಕ್ಷಣೆ ಕೊಡಬೇಕು, ಇವರಿಗೆ ಪ್ರೊಟೆಕ್ಷನ್ ಕೊಡಬೇಕು, ಕಠಿಣವಾಗಿ ಶಿಕ್ಷೆ ಕೊಡಬೇಕು, ಇವ್ರಿಗೆ ತೊಂದರೆ ಮಾಡುವಂಥ ಒಂದು ನಾವು ನಮ್ಮ ಡಾಕ್ಟರ್ ಬಗ್ಗೆ ಮಾತಾಡಿದ ಅದು ನಾನು ನಿಮಗೆ ನಾನು ಮಾತಾಡಿ ನಿಮಗೆ ಕಳಿಸ್ತೀನಿ. ನಾವು
ಧೈರ್ಯದಿಂದ ನಾನು ಯಾವಾಗಲೂ ಹೇಳ್ತೀನಿ ಡಾಕ್ಟರ್ಗಳಿಗೆ ನೀವು ಟ್ರೀಟ್ಮೆಂಟ್ ಮಾಡುವಾಗ ಡೋಂಟ್ ಹೆಸಿಟೇಟ್ ಟು ಟ್ರೀಟ್ ಯಾರಿಗೆ ಹೆದರಿ ನೀವು ಟ್ರೀಟ್ಮೆಂಟ್ ಮಾಡಬೇಡ್ರಿ ಹೆಡ್ ಇಂಜುರಿ ಆದರೆ ನೀವು ಟೇಕ್ ಅ ಡಿಸಿಷನ್ ಡೋಂಟ್ ಹ್ಯಾವ್ ಟು ವೇಟ್ ನಾವ್ ವಿಲ್ ಐ ಆಮ್ ದೇರ್ ಟು ಪ್ರೊಟೆಕ್ಟ್ ಮೈ ಡಾಕ್ಟರ್ಸ್ ಅಂಡ್ ಮೈ ಡಿಸಿಷನ್ ಯಾವುದೇ ಸಂದರ್ಭದಲ್ಲಿ ನಿಮಗೆ ತೊಂದರೆ ಆಗಲಾರದಂತೆ ನಾವು ಕೆಲಸ ಮಾಡ್ತೀವಿ ಅದಕ್ಕೆ ಇವತ್ತು ಒಳ್ಳೆ ಕ್ಯಾಂಪ್ ಮಾಡಿದ್ದೀರಿ ನಿಮಗೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ಇಂಥವು ನಿರಂತರವಾಗಿ ಕ್ಯಾಂಪ್ ಆಗ್ತಾ ಇರಬೇಕು ಇಂಥ ಒಳ್ಳೆ ಕೆಲಸ ಆಗಬೇಕು ಇದೊಂದು ಜಾಸ್ತಿ ಜಾಸ್ತಿ ಪೇಷಂಟ್ಗಳಿಗೆ ಪೂರ್ತಿ ಬರೀ ಡಯಾಗ್ನೋಸಿಸ್ ಅಲ್ಲ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸುವವರೆಗೂ ನೀವು ಅದನ್ನು ಅವ್ರ ಕಡೆ ಲಕ್ಷ್ಯ ಇಡಬೇಕಂತ ಹೇಳಿ ಇವತ್ತು ನನಗೆ ಕರೆಸಿ ಇಲ್ಲಿ ನನಗೆ ಮಾತಾಡಲಿಕ್ಕೆ ನಮ್ಮ ಡಾಕ್ಟರ್ ಜೊತೆಗೆ ನನ್ನ ಸಮುದಾಯ ಜೊತೆಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಅನಿಲ್ ಕಳಸ್ಕರ್ ಅವ್ರ ಟೀಮ್ಗೆ ಧನ್ಯವಾದ ಹೇಳ್ತೇನೆ ಅವರು ಬರೀ ಇವರೆಲ್ಲ ನಮ್ಮ ನಮ್ಮ ಮಿತ್ರ ತರುಣ್ ಜೈನ್ ಅಂತಿದ್ದಾರೆ ನನ್ನ ಫ್ರೆಂಡ್ ತರುಣ್ ಜೈನ್ ಇದ್ರು ಈ ಕ್ಯಾಂಪಿನ್ ಸೊಲ ಅವ್ರಿಗೆ ಕರೆದ್ರೆ ಅವರು ಬಂದಿದ್ದಾರೆ ಅವ್ರಿಗೊಂದು ಆಮೇಲೆ ನಮ್ಮ ಇನ್ನೊಬ್ಬರು ಅಮಾರೆ ಮುನೀರ್ ಸಾಬ್ ಅವರು ನಮ್ಮ ಜೊತೆ ಗೋಪಾಲ್ ದೇವ್ ಜಾಧವ್ ಮೆಮೋರಿಯಲ್ ಟ್ರಸ್ಟ್ ಅಂತೇಳಿ ಅವರು ಬಹಳ ನಿನ್ನೆ ರಾತ್ರಿ 12 ಗಂಟೆಗೆ ಒಂದು ಪೇಷಂಟ್ ಹೈದರಾಬಾದ್ನಿಂದ ಬಂದಿತ್ತು ಅವರಿಗೆ ಅಡ್ಮಿಟ್ ಮಾಡ್ತಿರ್ಲಿಲ್ಲ ಗುಲ್ಬರ್ಗ ಹಾಸ್ಪಿಟ್ಲಲ್ಲಿ ಅವರು 2 ಗಂಟೆ 2 ಅವರ್ಸ್ ಡಿಸ್ಕಷನ್ ಮಾಡಿ ಅಡ್ಮಿಟ್ ಮಾಡಿ ಡೇ ಆ್ಯಂಡ್ ನೈಟ್ ಈಸ್ ಗಿವಿಂಗ್ ಸರ್ವಿಸ್ ಅವರಿಗೂ ನಾನು ಈ ಕ್ಯಾಂಪ್ಗೆ ಹೋದ್ರೆ ಇವ್ರಿಗೆ ನಾನು ಸನ್ಮಾನ ಮಾಡ್ತೀನಿ ಎಲ್ಲ ಡಾಕ್ಟ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ 2 ಮಾತು ಮುಗಿಸ್ತೀನಿ ನಾನು ಈಗ ರಂಗಮಂದಿರ್ಗೆ ಹೋಗ್ಬೇಕು ದೇವರಾಜರಸದ ಜನ್ಮೋತ್ಸವ ಇದೆ ಅಲ್ಲಿ ನಾನು ಅಲ್ಲಿ ಗೆಸ್ಟ್ ಇದ್ದೀನಿ ನಾನು ಇವತ್ತು ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸಿ ನನ್ನ 2 ಮಾತು ಮುಗಿಸ್ತೇನೆ ಥ್ಯಾಂಕ್ ಯು ಧನ್ಯವಾದ ಹೇಳ್ತೀನಿ.